ಹಾಯ್ ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇದ್ದೀವಿ ಪೈಕಾರ ವಾಟರ್ ಫಾಲ್ಸ್ಗೆ. ಇಲ್ಲೊಂದು ವಾಟರ್ ಫಾಲ್ಸ್ ಇದೆ, ಪೈಕಾರ ಅನ್ನೋ ಪ್ಲೇಸ್ ಇದು ಊಟಿ ಹತ್ರ. ಇಲ್ಲಿ ತುಂಬ ಚೆನ್ನಾಗಿದೆ ಅಂತೆ ಪ್ಲೇಸು. ಅದೇ ವಾಟರ್ ಫಾಲ್ಸ್ ದೊಡ್ಡದಾಗಿದೆ ವಾಟರ್ ಫಾಲ್ ಅಂತ ಹೇಳಿದ್ದಾರೆ. ನೋಡೋಣ, ನಿಮಗೂ ತೋರಿಸ್ತೀನಿ. ಜಸ್ಟ್ ಇಲ್ಲಿ ಒಂದು 400 ಮೀಟ್ರ್ ವಾಕ್ ಇದೆ. ಅದು ವಾಕ್ ಆದಮೇಲೆ ಸಿಗುತ್ತೆ. ತೋರಿಸ್ತಾ ಇದ್ದೀನಿ. ಇನ್ನೊಂದು 2 ಮಿನಿಟ್ಸ್ನ ರೀಚ್ ಆಗ್ತೀನಿ, ನಿಮ್ಗೆ ತೋರಿಸ್ತೀನಿ. ವ್ಯೂ ಚೆನ್ನಾಗಿದೆ ಇಲ್ಲಿ ಪೈಕಾರ ವಾಟರ್ ಫಾಲ್ಸ್ ಅಲ್ಲಿ. ನೋಡಿ, ಅಲ್ಲಿಂದ ನೀರು ಹರಿದು ಬರುತ್ತೆ. ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರತಿಯೊಂದಕ್ಕೂ ಟಿಕೆಟ್ಸ್ನ ಇಟ್ಟಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. 20 ರೂಪೀಸು 10 ರೂಪೀಸ್ ಚಾರ್ಜ್ ಮಾಡ್ತಾರೆ ಯಾವುದೇ ಒಂದು ಪ್ಲೇಸಲ್ಲೂ. ಪಾರ್ಕಿಂಗಿಗೆ ಕೂಡ ಒಂದು 15 ರೂಪೀಸ್ ಚಾರ್ಜ್ ಮಾಡ್ತಾರೆ. ಇದೆ ಎಂಟ್ರೆನ್ಸು. ಇಲ್ಲಿಂದ ಎಂಟ್ರಿ ಆಗಿ ನಾವು ಒಂದು ಸ್ವಲ್ಪ ಬೈ ವಾಕ್ ಹೋಗಬೇಕು ಕೆಳಗಡೆ. ತುಂಬ ಚೆನ್ನಾಗಿದೆ ಪ್ಲೇಸು. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಬೈ ಎಂಟ್ರಿ ಟಿಕೆಟ್. ಇಲ್ಲಿ ಟಿಕೆಟ್ ತೊಗೊಬೇಕು. 2 ಕೊಡಿ. ಇಲ್ಲಿ ನೋಡಿ ಬರೆದಿದ್ದಾರೆ, ತಮಿಳ್ನಾಡು ಫಾರೆಸ್ಟ್ ಪೈಕಾರ ಫಾಲ್ಸ್ ಅಂತ. ಇದು ಫಾಲ್ಸ್ ಬಂದು ಪೈಕಾರ ಅಂತಾನೆ ಫೇಮಸ್ಸು. ಇದೊಂದು ವ್ಯೂ ಪಾಯಿಂಟು. ಇಲ್ಲಿಂದ ಎಷ್ಟು ಚೆನ್ನಾಗಿದೆ ನೋಡಿ. ಆ ಕಡೆ ಈ ಕಡೆ ಗುಡ್ಡ ಇದೆ, ಮಿಡಲಲ್ಲಿ ನದಿ ಹರಿದು ಬರುತ್ತೆ. ಇದರದೇ ಫಾಲ್ಸ್ ಜನರೇಟ್ ಆಗಿರೋದಲ್ಲಿ. ತೋರಿಸ್ತೀನಿ ನೆಕ್ಸ್ಟ್ ಫಾಲ್ಸ್ ನಿಮಗೆ. ನೋಡಿ, ಫಾಲ್ಸ್ ಈ ಥರ ಸ್ಟಾರ್ಟ್ ಆಗುತ್ತೆ. ನೇಚರ್ ಮಾತ್ರ ಸೂಪರ್ ಆಗಿದೆ, ನೋಡ್ಬೋದು ನೀವು ಇಲ್ಲಿ. ಬಟ್ ಇಲ್ಲಿ ಇಳಿಯೋಕ್ಕಂತೂ ಬಿಡಲ್ಲ ಅನ್ಸುತ್ತೆ ಯಾರನ್ನೂ. ಜಸ್ಟ್ ನಾವು ಎಂಜಾಯ್ ಮಾಡಬೇಕು ದೂರದಲ್ಲೇ ನಿಂತ್ಕೊಂಡು. ನೋಡೋಣ, ಫಾಲ್ಸ್ ಹತ್ತಿರದಲ್ಲಿ ಹೋಗ್ಬೋದು. ವ್ಯೂ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲೇ ಬಂತು ಫಾಲ್ಸು. ಈ ಥರ ಇದೆ. ತುಂಬ ಹತ್ತಿರದಲ್ಲೇ ನೋಡ್ಬೋದು ಫಾಲ್ಸ್ನ. ನಾವು ಪಕ್ಕದಲ್ಲೇನೇ ಹೋಗ್ಬೋದು, ಕಾಣುತ್ತೆ ಪಕ್ಕದಲ್ಲೇನೇ. ನೋಡೋಣ ಎಲ್ಲಿವರೆಗೂ ಹೋಗೋಕ್ಕಾಗತ್ತೆ, ತೋರಿಸ್ತೀನಿ ಮ್ಯಾಕ್ಸಿಮಮ್ ನಿಮಗೆ. ನಂಗೆ ಗೊತ್ತಿಲ್ಲ ನಿಮ್ಗೆ ಎಷ್ಟು ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಂತ. ತುಂಬ ಸೌಂಡ್ ಇದೆ ಇಲ್ಲಿ ನೀರಿಂದು. ಈ ಥರ ವ್ಯೂ ಇದೆ.
ಇನ್ನೂ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ಬೋದು, ಜನ ಬರ್ತಾ ಇದ್ದಾರೆ.